ನಮ್ಮದೇನಿದ್ರು ಡೈರೆಕ್ಟ್ ಗಜ್ಜಮಾನ ಇರ್ತಿರ್ಬೇಕಲ್ಲ. ನಾವು ಉರಿಸ್ತಾನ ಇರ್ತವ, ಉರ್ಕೋತನ ಇರ್ಬೇಕ. ಕಲವಿಕ ಈ ಕಲವಿಕದಲ್ಲಿ ದೊಡ್ಡ ತೊಡೆ ದೊಡ್ಡಪ್ಪ ಅಧಿಕಾರಿ ತೊಡೆ ಅಧಿಪತಿ. ಈ ದೇಶದಲ್ಲಿ ಕೆಟ್ಟ ನನ್ನ ಮಕ್ಕಳು ತುಂಬಾ ಜನ ಇದ್ದಾರೆ. ಅವ್ರು ಯಾರಂತ ಗೊತ್ತಲ್ಲ, ಬೆಳೆಯಾಕತ್ತಾರಂತ ಕಾಲು ಎಳೆಯಾಕ ಅವ್ರ ಚಟ. ಅವರು ಇರತ್ತ ತೊಡೆ ತೊಡೆ ಪತ್ತು ಬೆಳಗಳು ನಮ್ಮ ಹಾಕ. ಆ ವಿಠಲ ಮುರುಸಿದ್ದ ಭಂಡಾರ ಸುಟ್ಟು ಸುಟ್ಟು ಬೂದಿ ಆಗದೆ ಅವರ ಮನೆ ಮಠ. ಭೂಲೋಕದಾಗ ಪೂಜಾರದ ನನ್ನ ಹೋಗ್ಬೇಡ್ರಿ. ನಾರ್ಯರ ಹಿತ ಚಿಂತಕ ನಕ್ಕ ನಟನೆ ಮಾಡುವ ನ್ಯಾಯ ವಂಚಕ ನಾಂದ ಮಕ್ಕಳಿಗೆ ನರಕ ತೋರಿಸುವ ನರಕ ದೇಶ ಇವಾಗ ಶ್ರೀರಾಮನ ಕ್ಯಾರೆಕ್ಟರ್ ಅಲ್ಲ. ಹೇಳಿ ಕೇಳಿ ಹೇಳಿ ಕೇಳಿ ಪಕ್ಕ ರಾ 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 ರಾವಣ ಕ್ಯಾರೆಕ್ಟರ್. ಶಿವಲಿಂಗನಪ್ಪನ ಹೆಂಡತಿ ಪಾರ್ವತಿ ನೆಲಕನ್ನಾಕಿದ ಆ ಕೆಟ್ಟ ಸುಳಿ ಮಗ ರಾಂಗೆ ಗೌಡನ ತಂಗಿ ರೇವತಿ. ನಿನ್ನ ಶೀಲಕ್ಕೆ ಇವಾಗ ತೊಂದರೆ ಆವತ್ತೆ. உன் வீரம் என்று சீறி பாயும் நம் தேசம் எங்கும் ரோஷமே புது மாற்றம் காணும். ನಮ್ಮ ಬಾಸರದ ಸಾಕ್ಷಿ ಹೇಳುತ್ತಾನ ಮಗನ. ಇಲ್ಲ ನಿನ್ನ ಪೀಸ್ ಪೀಸ್ ಮಾಡಿ ಬಾಸ್ ನಿಮ್ಮ ಸಾಕ್ಷಿ ಹೇಳ್ತೀನಿ ಅಂತ ಕೋಟಿಗೆ ಆಟಗಟ್ಟೆ ಕೆಟ್ಟ ಪಾಡ್ಕೊಂಡ್ ಬಂದಿದ್ದಾವೆ. ಆಚಾಲೆ ಕೊಟ್ಟ ಕಾಕೊಂಡ್ಬಿಟ್ಟಲು ನನ್ನ ಹೊರದ ಸಾಕ್ಷಿ ಹೇಳಲು ಎಟ್ಟಲ ಮಗಳ ನಿನಗೆ ತಾನೆ ಸಾಕ್ಷಿ ಮೊದಲ ಇವಾಗ ತೊಂಡ ರೌದ್ರಮಯ ರಾಕ್ಷಸ ಲಕ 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 ಅವಳು ಅವಳು ಈ ಕ್ಷಣದಲ್ಲಿ ಹಾರಿ ಹೋಗದ ಮಗನ ನಿನ್ನ ಪ್ರಾಣ ಪಕ್ಷ ಏನು ಚಾವಕ್ರ ತುಂಡ
ಕಲ್ಲಾಗ ಹಾಕಿ ಮುಚ್ಚಿದ್ರು ಸರಿ, ಸುಳ್ಳಿಗೆ ಅತ್ಯಾಚಾರ ಮಾಡುವ ನೀನು ನಿನ್ನ ಕಲ್ಲಿಗೆ ಹಾಕ್ಸ್ರಿ ಬಿಡಲಾರೆ ಗೊತ್ತ ನೀನು ಇವತ್ತು ಎಡಗಡಿ ಅಂತ ಬಂದಿದೆ ಅಂತ ಕಾಣುತ್ತದೆ. ಗಂಧದ ಮರಗಳನ್ನು ಕಡೆಯದು ನೀರು ದೇಶಕ್ಕೆ ರಾಜಾರೋತ್ಸವಾಗಿ ಗಂಗನ ಕಡ ಟೈಗರಿಗೆ ಎಂದು ಬಿರುದು ಪಡೆದಿದ್ದಾರೆ ನಮ್ಮ ಬಾಸ್ ವಾಕರ ತೊಂಡ. ನಾನು ಯಾರು ಗೊತ್ತೇನು? ತ್ಯಾಯ ತನ್ನ ಉಸಿರು ಕನ್ನಡ ನಾಡಿನಲ್ಲಿ ಕಾಪಾಡಲೆಂದು ನಿಮ್ಮಂತ ಕೆಟ್ಟವರ ಹುಟ್ಟಿಸಿದ ಅಪೆಕ್ಸ್ಟಾರ್ ಆಫೀಸರ್ ಪ್ರಕಾಶ್ ಕುಮಾರ್ ಅವ್ರ ಮಗ ರವಿಕುಮಾರ್ ಅದೇನೆ. ನಿಮ್ಮ ಅಪ್ಪ ಹೊಸದಾದ ಹುಟ್ಟಿ ಬಂದಾಗ ಹುಲಿ ತರ ಮೆರೆದದ್ದ. ಮುಂದೇನಾತು ನಮ್ಮ ಬಾಸ್ ಬೀಸಿದ ಬಲಿ ಅದು ಸಿಕ್ಕು ಸಾತ್ತ ಸಮಾಧಿ ಅದ. ನಿಮ್ಮಪ್ಪ ಪ್ರಕಾಶ್ ಕುಮಾರ್ ಸತ್ಯಮೇವ ಜಯಂತಿ ಅಂತ ಸಾಯಿ ಕುಮಾರ್ ಹಾಗೆ ಡೈಲಾಗ್ ಹೊಡೆದು ನನಗೆ ಆರ್ಡರ್ ಮಾಡಿ ನನ್ನ ನಿಮಿಟದ ಬಡನು ದಾಟಿತ ನನ್ನ ಬಂದೂಕಿನ ಗುಂಡಿಗೆ ಸಿಕ್ಕು ಆರ್ಡರ್ ಆಗಿಬಿಟ್ಟ. ನಮ್ಮಪ್ಪನೇ ಕೊಂದವ ನೀನು, ನಿನ್ನ ಮಾತ್ರ ಸುಮ್ಮನೆ ಬಿಡೋದಿಲ್ಲ. ಬಚ್ಚನ ನಮಗಳೇ ದೊಡ್ಡ ಶಕ್ತವರು ನಿಂತು ಕೆಡಿಸಿ ಬಿಡುತ್ತೆ. ಮೇಲಿನಾದ ಕಾರ್ಯಗಳಿಗೆ ಸಿಕ್ಕಂತ ಹಣ ತುಂಬಿಸ್ಕೊಂಡು ಆ ಕೆಲಸದಲ್ಲಿ ಕ್ಲೋಸ್ ಮಾಡಿಸಿಬಿಟ್ಟೆ. ಅಗ್ರತ್ತುಂಡ ನಿಮ್ಮ ಅಪ್ಪನ ಎನ್ಕೌಂಟರ್ ಮಾಡಿನ ಅಂತ ನಮ್ಮ ರಾಜ್ಯ ಗುಹೆಗೆ ನುಗ್ಗಿದ ನಮ್ಮ ಬಾಸ್. ಅವನಿಗೆ ಕೌಂಟ್ರ್ ಕೊಟ್ಟು ಅವನು ಪರಮಾತ್ಮನ ಪಾದಕ್ಕೆ ಪಾರ್ಸಲ್ ಮಾಡಿ ಕಳಿಸಿ ಬಿಟ್ಟಿದ್ದಾರೆ ಮರಿ. ನಿನ್ನಂತ ದುಷ್ಟ ಸವಾರಕ್ಕಾಗಿ ಶ್ರೀರಾಮ ಕಲಿಯುಗ ಅವತಾರ ಎತ್ತಿ ಬರ್ತಾನ. ನಿನ್ನ ಪಾಪದ ಮುಟ್ಟಿ ಚಂಡಾಡಿ ರುಂಡಾಡಿ ಬಿಡಲಾರೆ ಪರಶುರಾಮ. ಏನು ಸಾಕಾಯ್ತಾ? ಸಾಕಾಗಿರ್ಲೇಬೇಕು. ನಿನಗೆ ಸಾಕಾಗಲಂತ ಈ ಹಾರ ತಗೋ ಚಾಕಳು ಹಾರಗಡ ತೆಗೆದಿತ್ತು. ನಿಮ್ಮಪ್ಪ ಪೊಲೀಸ್ ಪವರ್ ಐತಂತೆ ನನ್ನನ್ನು ಟಾವರ್ ಕಂಬಕ್ಕೆ ಕಟ್ಟಿ ಹೊಡೆದ. ಅದಕ್ಕೆ ಅವನನ್ನು ಸುಮ್ಮನೆ ಬಿಡ್ತಾನೆ ಅಂತ ತೆಗೆದುಕೊಂಡೆ. ಇದು ನನ್ನ ಕಡು, ನಾ ಕಟ್ಟಿದ ನಾಡು. ಇಲ್ಲಿ ನಾನು ಗುಡುಗಡಿದ್ರೆ ಇಡೀ ಅಂಡರ್ವಾಡನೆ ಅದರುತ್ತೆ. ನಾನು ಗಾರ್ಜನೆ ಮಾಡಿದ್ರೆ ಪಕ್ಷೆ ಹೆದರು ಹೋಗುತ್ತೆ. ಇದು ವಾಗ್ರತಣ್ಣನ ಕೋಟೆ ಕಣ. ಬೇಡಕೋ ಮಗನ ನಿನ್ನ ಕೊಲ ದೇವರನು. ಬಾಡಿಗ ಈ ಹೊಲಸ ವೇಸ್ಟ್ ಮಾಡ್ಯಾನು. ನಮ್ಮ ಗೆಟದಲ್ಲಿ ಹೋತ ಹಾಕಿಬಿಡೆ, ಮ್ಯಾಲೊಂದು ಹೂವಿನ ಗಿಡ ನೆಟ್ಟು ಬಿಡೆ. ನಾಟಿ ಹೊರನೆ ಎತ್ತಾರೆ ಎಂದ ಸರಿ ಮಾತೇ ಇಲ್ಲ. ಓಕೆ ಬಾಸ್, ಬೇಗ ಎತ್ತತ್ತೇನೆ ಈ ಬೌಡಿವನ. ಈ ವಾಗ್ರತುಂಡ ಒಲಿದವರಿಗೆ ಹೂ ಆಗುತ್ತಾನೆ, ಮಿಡಿನಾಗರ ಹಾವು ಆಗುತ್ತಾನೆ. ಸಲ ಬಂದರೆ ಅವರ ಶವ ಇವನ ಪಾದ ಸೇರೋದು ಖಂಡಿತ.
ಹಲೋ ಮಿಸ್ಟರ್, ಈ ರೀತಿ ದಾರಿಯಲ್ಲಿ ಆಟ ನಿಂತರೆ ಮರೆಯದಷ್ಟು ಹೆಣ್ಣು ಮಕ್ಕಳು ಅಡ್ಡಾಡುವುದು ದಾರಿ ಬಿಡಿ. ಓ ಮೈ ಗಾಡ್, ಯಾನಿ ಬಂದು ಬಾಯಿಗೆ ಬಿದ್ದಂತ ಆಯ್ತಲ್ಲ. ಓ ಮಾಡಿ ಯಾರು ನನ್ನ ಕನಸಿನ ಲೋಕದ ರಾಣಿ. ಯಾರು? ನಿಮಗೆ ನನ್ನ ಪರಿಚಯ ಮೊದಲೇ ಇದೆಯಾ? ತುಂಬಾ ಚೆನ್ನಾಗಿ ಗೊತ್ತು ಚಿನ್ನ. ಹೆಂಗ ಬರೆಯಲಿ ನಿನ್ನ ಹೈಸ್ಕೂಲ್ ಕಲಿಯುವ ಹೊತ್ತಿನಲ್ಲಿ ಪ್ರೀತಿ ಎಂಬ ಮತವನ್ನ ಭರಸೆ ಹೆಣ್ಣಿಗೆ ಮೊತ್ತ ನೀಡುವ ಸಮಯದಲ್ಲಿ ಮೆತ್ತಗೆ ಜಾರಿ ಪಟ್ಟಣಿಗೆ ಹಾರಿದ ಪಾರಿವಾಳಕ್ಕೆ ನನ್ನ ಪರಿಚಯ ಇಲ್ಲವೇ? ನೋಡಿ, ನನಗೆ ನೀವು ಯಾರು ಅಂತ ಖಂಡಿತ ಗೊತ್ತಿಲ್ಲ. ಸ್ವಲ್ಪ ನೀವು ಯಾರು ಅಂತ ಬಿಡಿಸಿ ಹೇಳಿ. ಆಣಿ ಬತ್ತೊಂದಾಣೆ, ಯಾವೂರು ದಾಣೆ, ಕುರುಬುರು ದೊಡ್ಡಿ ಆನೆ, ಇಲ್ಲಿ ಯಾಕೆ ಬಂತು? ಕಬ್ಬಿನ ಸಾಲಾಗ ಹೊತ್ತದ ಮತ್ ಕೊಡ ಯಾರೇ ಬಲ್ಬಲ್ ಈಗಲಾದ್ರೂ ನನ್ನ ನೆನಪಾಯ್ತಾ? ಓ ಮೈ ಗಾಡ್, ದುಃಖದಿಂದ ಒಂದು ನಾನು ಎಷ್ಟು ಬೇಡ ಬೇಡ ಅಂದರೂ ನನ್ನನ್ನು ಬಲವಂತವಾಗಿ ಕಬ್ಬಿನ ಗದ್ದೆಯಲ್ಲಿ ಮುದ್ದಾಡಲು ಕರೆದೆಯಲ್ಲ, ಅಂದು ನಾನು ನಿನಗೆ ಕೊಟ್ಟದ್ದು ಮರೆತು ಬಿಟ್ಟೆಯಾ? ರೇವತಿ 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 ಏ ರೇವತಿ, ಅಂದು ನೀನು ನನಗೆ ಕೊಟ್ಟ ಏಟಿನ ರುಚಿ ಇಂದು ನಿನ್ನ ಮೇಲೆ ಜಾಸ್ತಿನೇ ಮಾಡಿದೆ. ಬೇಗನೆ ಬಂದು ಕೆಣ್ಣಿಗೆ ಮೊತ್ತ ನೀಡು ಶ್ರೀಮತ್ತು. ವಕ್ರತುಂಡ, ಹಲವು ದೇಶವನ್ನು ಮನಸ್ಸಲ್ಲಿಟ್ಟುಕೊಂಡು ನನ್ನ ಮೇಲೆ ವಿಷ ಕಕ್ಕಲು ಬಂದರೆ ನಿನ್ನ ಕಾಮಲ ಹಲ್ಲು ಕಣ್ಣನ್ನು ಕಿತ್ತು ಬಾಯಲ್ಲಿರುವ ಹಲ್ಲನ್ನು ಮರೆಯಬೇಕು. ತಿಳ್ಕೊತ್ರುವ ನಿನ್ನ ಯೌವನದ ಬಲವಿಗೆ ಗಾಳಿ ಅಂತ ತುಂಬಿ ಬಂದ್ರ ಭೂಮಿ ಕಡೆ ಈ ವಕ್ರತುಂಡ ಶೌಚಾಲ ಮಾಡದೆ ಚಂಚಲ ಮನಸ್ಸಿನಿಂದ ಹೊತ್ತಿನ ಸಿಂಚನ ನೀಡಿ ಮಂಚಕ್ಕೆ ಬಂದು ಸುಖ ಉಣಿಸಬಾರೆ ನನ್ನ ಬಂಗಾರ. ನನ್ನ ನೀನು ಮಾಡಬೇಡ, ನಾಳೆ ಬಂದು ನಾನೇ ನಿನಗೆ ಮೀಟ್ ಆಗ್ತೀನಿ. ತೊಡೆ ಕಾಲು ಹಾಗೆ ಮೀಡಿಯನ್ನು ತೊಟ್ಟರೆ ನೋಡಿದ್ರೆ ಸಾಕು, ಎಡೆ ಎತ್ತಿ ಆಡದೆ ಬಿಡಲಾರೆ ನನ್ನ ಮಿಡಿ ನಾಗರ. ಈ ರೀತಿ ಪ್ಯಾಷನ್ ಅರ್ಬಿನ ತೊಟ್ಟು ಟೆನ್ಷನ್ ಕೊಡುವ ನಿನಗೆ ಶೀಲವನ್ನ ಕಳೆದು ಪ್ರಮೋಷನ್ ಕೊಡಲೇಬೇಕು. ಪ್ಯಾಷನ್ ಅದು ನನ್ನ ಹಾಬಿ, ಅದರ ಬಗ್ಗೆ ಮಾತನಾಡುವ ಹಕ್ಕು ನಿನಗಿಲ್ಲ. ನೋಡು, ಇಷ್ಟಕ್ಕೆ ಹೆಣ್ಣು ಪ್ಯಾಷನ್ ಅಡಿದು ತಟ್ಟರೆ ಹೆಣ್ಣಿನ ಕುಲ ತಪ್ಪೆ. ಭಾರತ ನಟಿನಿಯರ ಭಾರತ ಸಂಸ್ಕೃತಿ ಹೇಗಿರ್ತಾರೆ ಗೊತ್ತಾ? ಹಣ ತುಂಬ ಕುಂಕುಮ, ತಲೆ ತುಂಬ ಕೈ ತುಂಬ ಹಸಿರು ಬಳೆ, ತಲೆ ತುಂಬ ಶರ್ಗ ಹೊತ್ತು ನಡೆದರೆ ಸಾಕು ಯಾತವ್ರ ನಿಂತು ಕೈ ಮುಗಿತಾರೆ. ಮಿಸ್ಟರ್ ವಕ್ರದಿಂದ ಪ್ಯಾಷನ್ ಅಡಿದು ತಟ್ಟರೆ ಏನಾಗುತ್ತದೆ? ಇದು ಕಲಿಯುಗ. ಹತ್ತೂರಿಗೆ ನಾನೇ ಶ್ರೀಮಂತರಾದ ಪೋಜ್ ಕೊಡುವ ಆ ಚಟ್ಟ ಸುಳ್ಮ ರಂಗೇಗೌಡರ ತಂಗಿ ನೀನು. ಈ ರೀತಿ ಅರಬಿ ತೊಟ್ಟರೆ ಅರೇದು ಹುಡುಗರು ಅಷ್ಟೇ ಅಲ್ಲ, ಮುದುಕರು ಕೂಡ ಒಂದೇ ಒಂದು ಚಾನ್ಸ್ ಕೇಳ್ತಾರೆ. ಹೆಣ್ಣಿಂದರೆ ತಪ್ಪು ಅಂತ ಮಾತನಾಡ್ತೀಯಲ್ಲ, ನಾವು ಮಾಡುವ ತಪ್ಪಾದರೆ ಏನು? ನಿಮ್ಮತ್ತ ಹರೇದು ಹುಡುಗರಷ್ಟೇ ಬಿಡಿ ಬಿಡಿಸಿ ಹೇಳ್ತೀನಿ, ತಲೆ ಓಡಿಸಿದ್ದೆ ತೊಡೆ ಕಾಣ ಹಾಗೆ ಮೇಡಿಯನ್ನು ತಟ್ಟು ಬಾರು ಪಬ್ಸು ಕಾಣದ ತಿರುಗಾಡಿ ಬರುದು ತಪ್ಪಲ್ಲವೇ? ತಂದೆ ತಾಯಿಗೆ ಕಾಲೇಜ್ಗೆ ಹೋಗಿ ಬರ್ತಾನೆ ಅಂತ ಸುಳ್ಳು ಸುತ್ತಾನೆ. ಹೇ ಲಾಡ್ಜ್ಗೆ ಹೋಗಿ ಮಜಾ ಮಾಡಿ ಬರಲ್ಲವೇ? ಅರ್ರದ ಹುಡುಗರ ತಲೆವನ್ನ ಕೆಡಿಸಿ ಅವರ ಮೋಸದಿಂದ ಪ್ರಾಣ ಹೊಡಿಸುದು ತಪ್ಪಲ್ಲವೇ? ಅದು ಅವರವರ ಹಣೆ ಬರಹ, ಅದು ವಿಧಿಯ ಲಿಖಿತ. ಅದಕ್ಕೆ ನಾವು ಸಂಜೆ ನಾರ್ಯರ ಯಾರಿಗೆ ಸತ ಕೇಳಿದ್ರೆ ಸಾಕು ಸರದು ದಾರಿ ಬಿಟ್ಟು ನಿಲ್ತಾರೆ. ಈ ಸಮಾಜದ ಜನ ಮುಚ್ಚಿಡ್ಬೇಕಾದ ವಸ್ತುನು ಇಂಚಲವಾಗಿ ತೆರೆದಿಟ್ಟು ತೋರಿಸೋದು ನಿಮ್ಮತ್ತ ಕಾಮಕೃತದ ಆಚೆಗಿದೆ. ಈ ಸಮಾಜದ ಜನ
ಹೊರಗಡೆ ಹೊರಟರೆ ಸಾಕು ಕೆಟ್ಟತನದಿಂದ ನೋಡುತ್ತದೆ ಈ ನಿಮ್ಮ ಸಮಾಜ. ಅವರು ನೋಡುವ ನೋಟದಲ್ಲಿರುತ್ತದೆ ಕೆಟ್ಟತನ. ಈ ರೀತಿ ಫ್ಯಾಷನ್ ಆಡಿರ್ತಕ್ಕ ಹಾಟರೆ ಅಲ್ಲ, ಮುದುಕುತ್ತು ಮುದುಕರು ಕೂಡ ಎಲ್ಲನ್ನು ಸರ್ಸೆ ಕೈಯಲ್ಲಿರುವ ಕೋಲನ್ನು ಬಡಿಸಿ ಗಟ್ಟಿಗೆ ಕರೀತಾರೆ ಗೊತ್ತಾ? ನೋಡು, ನಾನು ಸಂಪ್ರದಾಯದ ಮನೆತನವೇನು, ಬಿಟ್ಟು ಬಿಡು ನಿನ್ನ ಕೆಟ್ಟ ಹೊಲಸು ಆಸೆ. ಮುಂಜಾನೆ ಎದ್ದು ಮನೆ ಮುಂದೆ ರಂಗೋಲಿ ಹಾಕುವ ನಿನಗೆ ಕಿಸ್ ಹಾಕಿರ್ಬೇಕಾದ್ರೆ ನಿನ್ನ ಯೌವನದ ಗ್ರಂಡನಲ್ಲಿ ವಿರಾಟ್ ಕೊಹ್ಲಿ ಹಾಕಿ ಗಣ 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 ದಾಡ್ತಿದ್ದ ಹೊಲ ನಾನು ಇನ್ನು ನನಗೆ ಹತ್ತಿರಬಾರದು. ಇವನನ್ನು ಹೀಗಾದರೂ ಮಾಡಿ ಮಾತಿನಲ್ಲಿ ಮೋಡಿ ಮಾಡಿ ಇವನ ಕೈಯಿಂದ ತಪ್ಪಿಸಿಕೊಂಡು ಹೋಗುವುದೇ ಜಾಣತನ. ನೋಡಿ ವಕ್ರತುಂಡ, ನೀವಂದ್ರೆ ನನಗೆ ತುಂಬಾ ಇಷ್ಟ. ಆದರೆ ನಿಮ್ಮ ಈ ಸಿಟ್ಟು, ನಿಮ್ಮ ದ್ವೇಷ ನನಗೆ ಸ್ವಲ್ಪ ಬೇಜಾರಾಗುತ್ತೆ. ರೈಟ್ ಅಲ್ಲ ಮಾವ, ಆಗ ಈ ಮಾತು ಹೇಳಿದ್ರ ನಾ ಯಾಕೆ ತಲೆ ಕೆಡ್ಸತ್ತಿದ್ದು? ಈ ಸುಳ ಬಾಯಿ ಹರ್ಕೋತಲ್ಲ. ಹೌದು ರಾಜ, ರವಿಕೋಟಿ ತೇಜ, ಐ ಲವ್ ಯು. ಐ ಲವ್ ಟು ರೇವತೆ, ಐ ಲವ್ ಯು ಟು. ತುರ್ಸು ನಿನ್ನ ಬದರ್ಕಿಂದ ಇಂಪಾದಿಗೆತ್ತೇಣ. ಬಾಬಾ ನನ್ನ ಮನದಿರಾ
ನನ್ನ ಕಣ್ಣಿಗೆ ಮಣ್ಣು ಹಾಕೋದ ರೇವತ ನಿನ್ನ ಶೀಲಕ್ಕೆ ಈ ವಾಗ್ರತುಂಡನೆ ಆಗುತ್ತೆ